سے نو ٹو ڈرگز لائف از بیوٹیفل. جی ہاں, بروز جمعہ بتاریخ 22 دسمبر 2023 کو سرکشا ہیومینٹی ٹرسٹ کی جانب سے ایچ کے بی کے کالج آف انجینئرنگ میں ایک سیمینار منعقد ہوا جس کا موضوع تھا لائف از بیوٹیفل سے نو ٹو ڈرگز. اس سیمینار کے مہمان خصوصی رہے ڈپٹی کمشنر آف پولیس بنگلور سٹی منجوناتھ, ایڈوکیٹ ایم کے میتری, سرکشا ہیومینٹی ٹرسٹ کے صدر عمران شاہ, سمیر احمد, مسعود جاوید, عزیز بھائی لال, ایچ کے بی کے کالج کے پرنسپل اور ہیڈ آف ڈپارٹمنٹ کے ایچ کے بی کے کالج کے سمیہ بانو. ڈپٹی کمشنر آف پولیس منجوناتھ سیمینار میں اسٹوڈنٹ سے خطاب کرتے ہوئے کہا کہ کیسے اسٹوڈنٹس ان نوجوانوں کی مدد کر سکتے ہیں جو نشے میں ملوث ہیں. آئیے دیکھتے ہیں آئی ایم وائس ٹی وی کی یہ خاص رپورٹ. Sir, really it's a very useful program, I can say. First of all, I will congratulate the institution for having conducted this program. Nijavaglu helbekandre Bangalore city alli now entire December month we are celebrating drug awareness program number 1, no to drugs. Second thing, this month we are celebrating crime prevention month entire Bangalore city. Inta ondu samayadalli HKBK college na management nodu ಅವ್ರ ಕಾಲೇಜಿನಲ್ಲಿ ಓದುವಂಥ ವಿದ್ಯಾರ್ಥಿಗಳಿಗೆ ಅವೇರ್ನೆಸ್ ಬರಬೇಕು, ಡ್ರಗ್ಸ್ಗಳ ಬಗ್ಗೆ ತಿಳ್ಕೋಬೇಕು, ಅದರಿಂದ ಸಮಾಜಕ್ಕೆ ಎಷ್ಟು ಉತ್ತಮ ಒಂದು ಕೊಡುಗೆ ಸಿಗುತ್ತೆ ಅನ್ನೋ ಒಂದು ಅವೇರ್ನೆಸ್ ಪ್ರೋಗ್ರಾಮ್ನ ಇವತ್ತು ವಕೀಲರನ್ನ ಕರೆಸಿದ್ದಾರೆ, ಮತ್ತು ಎಮಿನೆಂಟ್ ಸ್ಪೀಕರ್ಸ್ ಕರೆಸಿದ್ದಾರೆ, ಮತ್ತು ನಮ್ಮ ಸುರಕ್ಷಾ ಹ್ಯುಮ್ಯಾನಿಟಿ ಟ್ರಸ್ಟ್ ವತಿಯಿಂದ ಕರೆಸಿದ್ದಾರೆ. ಎಲ್ಲರೂ ಬಂದು ಆ ಮಕ್ಕಳಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಿರೋದು ರಿಯಲಿ ಇಟ್ಸ್ ಎ ವಂಡರ್ಫುಲ್ ಪ್ರೋಗ್ರಾಮ್. ಮತ್ತು ನಾನು ನೋಡಿದೆ ಕಾಲೇಜು ಆ ಮಕ್ಕಳಲ್ಲಿ ಎಲ್ಲರಲ್ಲೂ ಸಹ ಒಂದು ಈ ಕಾರ್ಯಕ್ರಮ ನಮಗೆ ಯೂಸ್ಫುಲ್ ಅನ್ನೋ ಭಾವನೆ ಅವ್ರ ಮುಖದಲ್ಲಿ ಕಾಣ್ತಾ ಇತ್ತು. ಯಾರೂ ಸಹ ಇದು ವೇಸ್ಟ್, ಇದು ನಮಗೆ ನಮ್ಮ ಟೈಮ್ ವೇಸ್ಟ್ ಮಾಡ್ತಿದ್ದೀವಿ ಅನ್ನೋ ಭಾವನೆ ಎಲ್ಲೂ ಕಾಣಲಿಲ್ಲ. ಹೀಗಾಗಿ ನಾನು HKBK ಕಾಲೇಜಿನ ಪ್ರಿನ್ಸಿಪಾಲ್ರಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ. ಈ ಥರ ಆಗಿಂದಾಗೆ ಕಾಲೇಜಿನಲ್ಲಿ ಪ್ರೋಗ್ರಾಮ್ಗಳನ್ನ ನಡೀತಾ ಇರಬೇಕು, ಮಕ್ಕಳಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಯಾಕಂದರೆ ನಮ್ಮ ಭವ್ಯ ಭಾರತದ ಪ್ರಜೆಗಳು, ಈ ಕಾಲೇಜಿನ ಮಕ್ಕಳು, ಇವ್ರ ಕೈನಲ್ಲಿ ನಮ್ಮ ದೇಶ ಇದೆ. ಹೀಗಾಗಿ ಇಂತಹ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ಮಾಡಬೇಕು ಅಂತೇಳಿ ನಾನು ಕಮಿಟಿ ಹತ್ರ ನಾನು ಮನವಿ ಮಾಡ್ಕೊತಿದ್ದೀನಿ. ನಿಜವಾಗ್ಲೂ ಭಾಳ ಒಳ್ಳೆಯ ಕಾರ್ಯಕ್ರಮ ಇವತ್ತು ನಡೆದಿದೆ ಈ ಕಾಲೇಜಿನಲ್ಲಿ. ಥ್ಯಾಂಕ್ ಯು. ಭಾಳ ಚೆನ್ನಾಗಿ ಜ್ಞಾಪಿಸಿದ್ರಿ ತಾವು. ಹೊಸ ವರ್ಷ ಬರ್ತಾ ಇದೆ, ಹೊಸ ವರ್ಷನ ನಾವು ಹಲವಾರು ರೀತಿಯಲ್ಲಿ ಆಚರಿಸ್ಬೋದು. ಕೇವಲ ಒಂದು 5-10% ಏನು ಈ ಡ್ರಗ್ ಅಡಿಕ್ಟ್ಸ್ ಇದ್ದಾರೆ ಇವರು ಇದರಲ್ಲಿ ಜೀವನವನ್ನು ಹಾಳು ಮಾಡ್ಕೊತಿದ್ದಾರೆ. ಹೊಸ ವರ್ಷ ಅಂದರೆ ಡ್ರಗ್ಸ್ ತೊಗೊಂಡ್ಬಿಟ್ಟು ತೇಲಾಡಿಬಿಟ್ರೆ ಹೊಸ ವರ್ಷ ಅಲ್ಲ, ಅವರಿಗೆ ಅದು ಬ್ಯಾಡ್ ವರ್ಷ ಆಗುತ್ತೆ, ಕೆಟ್ಟ ವರ್ಷ ಆಗುತ್ತೆ ಅವ್ರ ಜೀವನದಲ್ಲಿ. ಇದನ್ನು ಅರ್ಥ ಮಾಡ್ಕೋಬೇಕು ನಮ್ಮ ವಿದ್ಯಾವಂತರು. ನಿಮಗೆ ಹೇಳ್ತಾ ಇದ್ದೀನಿ, ಭಾಳಷ್ಟು ಜನ ವಿದ್ಯಾವಂತರು, ಸ್ಟೂಡೆಂಟ್ಸ್, ಕಾನ್ವೆಂಟ್ನಲ್ಲಿ ಓದುವಂಥ ಮಕ್ಕಳುಗಳು ಈ ಡ್ರಗ್ಗೆ ಅಡಿಕ್ಟ್ ಆಗ್ತಿದ್ದಾರೆ. ಇದು ನಮ್ಮ ಭಾಳ ದೊಡ್ಡ ದುರಂತ. ಇದನ್ನು ಎರಾಡಿಕೇಟ್ ಮಾಡಬೇಕು, ಇದನ್ನು ಪ್ರಿವೆಂಟ್ ಮಾಡಬೇಕಂದ್ರೆ ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯ ಇದೆ. ಇದ್ರ ಜೊತೆಯಲ್ಲಿ ಎಲ್ಲರೂ ಕೈ ಜೋಡಿಸ್ಬೇಕಾಗುತ್ತೆ, ಇದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಾಗುತ್ತೆ. ತಂದೆ ತಾಯಿಗಳು ಏನು ಮಾಡಬೇಕು, ಟೀಚರ್ಸ್ ಏನು ಮಾಡಬೇಕು, ಆ್ಯಸ್ ಎ ಪಬ್ಲಿಕ್ ಅವರೇನು ಮಾಡಬೇಕು. ಹೀಗಾಗಿ ಇದಕ್ಕೆ ಭಾಳ ಸ್ಟ್ರಿಂಜೆಂಟ್ ಪನಿಷ್ಮೆಂಟ್ ಸಹ ಇದೆ, ಭಾಳ ಜನಕ್ಕೆ ಗೊತ್ತಿಲ್ಲ. ಹೀಗಾಗಿ ಇದ್ರ ಬಗ್ಗೆ ನಾವು ಎಷ್ಟು ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ ಅಷ್ಟು ಒಳ್ಳೆಯದು. ಹೊಸ ವರ್ಷಕ್ಕೆ ನಾನು ಭಾಳಷ್ಟು ಇಲ್ಲಿ ಇವತ್ತೇ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಕ್ರಿಸ್ಮಸ್ ಬರ್ತಾ ಇದೆ, ನ್ಯೂ ಇಯರ್ ಬರ್ತಾ ಇದೆ, ದಯವಿಟ್ಟು ಇಂಥದಕ್ಕೆ ಆಸ್ಪದ ಕೊಡಬೇಡಿ. ನಿಮ್ಗೆ ಎಲ್ಲೇ ಅನುಮಾನ ಕಂಡು ಬಂದರೆ ದಯವಿಟ್ಟು ಪೊಲೀಸ್ ಸ್ಟೇಷನ್ಗೆ ನೀವು ಮಾಹಿತಿ ಕೊಟ್ಟರೆ, ಕೆಲವೊಬ್ರು ಭಾಳಷ್ಟು ಜನ ತಲೆಯಲ್ಲಿದೆ, ನಾವು ಪೊಲೀಸ್ನವ್ರಿಗೆ ಮಾಹಿತಿ ಕೊಟ್ಬಿಟ್ರೆ ನಮ್ಮನ್ನು ನಮ್ಮನ್ನು ವಿಟ್ನೆಸ್ ಮಾಡಿಬಿಡ್ತಾರೆ, ನಾವು ಕೋರ್ಟ್ಗೆ ಹೋಗಿ ಎವಿಡೆನ್ಸ್ ಹೇಳಬೇಕು, ಇದರಿಂದ ನಮಗೆ ತೊಂದರೆ ಆಗುತ್ತೆ ಅಂತೇಳಿ ಭಾಳಷ್ಟು ಜನ ನಾಗರಿಕರಲ್ಲಿ ಈ ಕಲ್ಪನೆ ಇದೆ. ಇದು ರಾಂಗ್. ದೇರ್ ಇಸ್ ಎ ಒಂದು ಕಾನೂನು ಇದೆ, ಅಫಿಷಿಯಲ್ ಸೀಕ್ರೆಟ್ ಆ್ಯಕ್ಟ್ ಅಂತ ಒಂದು ಆ್ಯಕ್ಟ್ ಇದೆ. ಆ ಆ್ಯಕ್ಟ್ ಅಡಿಯಲ್ಲಿ ಆ ಮಾಹಿತಿ ಕೊಟ್ಟವ್ರನ್ನ ನಾವು ಯಾವುದೇ ಕಾರಣಕ್ಕೂ ಸಹ ಕೋರ್ಟಿಗೆ ನಾವು ವಿಟ್ನೆಸ್ ಸೈಟ್ ಮಾಡೋದಿಲ್ಲ. ನಂಬರ್ 1, ಆ ವಿಟ್ನೆಸ್ನ ಕರೆಸಬೇಕು ಅಂತೇಳಿ ಯಾವುದೇ ರೀತಿಯ ಎಲ್ಲೂ ಸಹ ಎಲ್ಲೂ ಕಾನೂನಲ್ಲಿ ಅವಕಾಶ ಇಲ್ಲ. ಸುಪ್ರೀಂ ಕೋರ್ಟ್ ಹೇಳಿದೆ ಅದನ್ನು ಸೀಕ್ರೆಟಾಗಿ ನಾವು ಮೇಂಟೈನ್ ಮಾಡ್ಬೋದು ಅಂತೇಳಿ. ಹೀಗಾಗಿ ಎಲ್ಲ ನಾಗರಿಕರಲ್ಲಿ ನಾನು ಮನವಿ ಮಾಡ್ತೀನಿ, ಈ ಥರ ಎಲ್ಲರೂ ಡ್ರಗ್ಸ್ ಮಾರುವಂಥವ್ರು, ಡ್ರಗ್ಸ್ ಪೆಡ್ಲರ್ಸ್ಗಳು, ಡ್ರಗ್ಸ್ನ ತಂದು ಕಳ್ತನದಲ್ಲಿ ಇಟ್ಕೊಂಡು ಮಾರುವಂಥದ್ದು ಈ ನಮ್ಮ ಈ ಒಂದು ಮಕ್ಕಳನ್ನು ಜೀವನವನ್ನು ಹಾಳು ಮಾಡ್ತಕ್ಕಂಥ ಭಾಳಷ್ಟು ಜನ ಈ ಸಮಾಜದಲ್ಲಿದ್ದಾರೆ. ಅಂಥವ್ರ ಬಗ್ಗೆ ಮಾಹಿತಿಯನ್ನು ನೀವು ಗೌಪ್ಯವಾಗಿ ಪೊಲೀಸ್ನವ್ರಿಗೆ ನೀಡ್ಬೋದು. ಈವನ್ ನಿಮಗೆ ನನಗೆ ಸಾಮಾನ್ಯ ಅರ್ಥ ಆಗುತ್ತೆ, ಸಾರ್ವಜನಿಕರು ಇದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಭಾಳಷ್ಟು ಜನ ಹೆದರ್ತಾರೆ.
ಇಂತಹ ಒಂದು ಟ್ರಸ್ಟ್ಗಳ ಮುಖಾಂತರ, ಸಂಘ ಸಂಸ್ಥೆಗಳ ಮುಖಾಂತರ ಈ ಒಂದು ಮಾಹಿತಿಯನ್ನು ನೀವು ಪೊಲೀಸರಿಗೆ ಕೊಡೋದ್ರ ಮೂಲಕ ಪ್ರತಿಯೊಬ್ಬ ನಾಗರಿಕರು ಇದು ನಮ್ಮ ಜವಾಬ್ದಾರಿ ಅಂತ ಅರ್ಥಕೊಂಡ್ರೆ ನಮ್ಮ ಸಮಾಜ ಮುಂದೆ ಭಾಳ ಅತ್ಯುತ್ತಮವಾಗಿ ಭಾಳ ಸಂತೋಷವಾಗಿ ನಗನಗ್ತಾ ಎಲ್ಲ ನಮ್ಮ ಮಕ್ಕಳು ಒಂದು ದೊಡ್ಡ ವ್ಯಕ್ತಿಗಳಾಗ್ತಾರೆ ಈ ಸಮಾಜದಲ್ಲಿ. ಹೀಗಾಗಿ ಇದ್ರ ಬಗ್ಗೆ ಪ್ರತಿಯೊಬ್ಬರು ಕಾಳಜಿ ವಹಿಸ್ಬೇಕು ಅಂತೇಳಿ ನಾನು ಇಡೀ ಬೆಂಗಳೂರಿನ ನಾಗರಿಕರಲ್ಲಿ ನಾನು ಮನವಿಯನ್ನು ಮಾಡ್ಕೋತೀನಿ. ಥ್ಯಾಂಕ್ ಯು. ದೇಖಿಯೇ ಕಾಲೇಜ್ ಹಮ್ನೆ ಕ್ಯೂನ್ ಚುನಾ ಕ್ಯೂನ್ಕೆ ಯೇ ಜೋ ಬಚ್ಚೆ ಎಜುಕೇಶನ್ ಮೇ ಹೇ ಯೇ ಜ್ಯಾದಾ ಸೋಷಲ್ ಮೀಡಿಯಾ ಮೇ ಜೊ ಹೇ ಇನ್ಕಾ ವಕ್ತ ಬೀತಾ ಹೇ ಔರ್ ಯೇ ಬಚ್ಚೆ ಅಗರ್ ಅವೇರ್ ಹೋ ಗಯೇ ತೋ ಇನ್ಶಾಲ್ಲಾ ಹಮಾರಿ ಸಿಟಿ ಕೋ ಅವೇರ್ ಕರಾನೆ ಕೆ ಲಿಯೇ ಯೇ ಕಾಫಿ ಹೇ. ಇಸಿ ವಜಹ ಸೇ ಜೊ ಹೇ ಹಮ್ ಲೋಗೋನೆ ಕಾಲೇಜ್ ಕೋ ಪ್ರಿಪೇರ್ ಕಿಯಾ ಔರ್ ಆನೆ ವಾಲೆ ಕಲ್ ಮೇ ಜೊ ಹೇ 31st ಡಿಸೆಂಬರ್ ಆನೆ ವಾಲಾ ಹೇ ತೋ ಐಸಿ ಇಲಿಗಲ್ ಆ್ಯಕ್ಟಿವಿಟೀಸ್ ಜೊ ಹೇ ಇಸ್ 31st ಕೆ ಟೈಮ್ ಪೆ ಬಹುತ್ ಜ್ಯಾದಾ ಹೋತಿ ಹೇ ತೋ ಹಮ್ ಲೋಗೋನೆ ಚುನಾ ಕೆ ಯೇ ಕಾಲೇಜ್ ಮೇ ಫಸ್ಟ್ ಹಮ್ ಲೋಗ್ ಐಸಾ ಅವೇರ್ನೆಸ್ ಪ್ರೋಗ್ರಾಮ್ ಕರೆ. ದೇಖಿಯೇ ಯಹಾಂ ಪೆ ಹಮ್ ಲೋಗ್ ಆಯೆ ಅವೇರ್ನೆಸ್ ಕೆ ಲಿಯೆ ಬಚ್ಚೋನೆ ಭೀ ಜೊ ಹೇ ಏಕ್ ಎಂಥೂಸಿಯಾಜಮ್ ದಿಖಾಯಾ ಸ್ಟಾಫ್ ನೆ ಭೀ ಏಕ್ ಎಂಥೂಸಿಯಾಜಮ್ ದಿಖಾಯಾ ಹಮಾರೆ ಪ್ರಿನ್ಸಿಪಲ್ ಸರ್ ನೆ ಭೀ ಏಕ್ ಎಂಥೂಸಿಯಾಜಮ್ ದಿಖಾಯಾ ಕ್ಯೂ ಯೇ ಜೊ ಹೇ ಇನ್ಕಾ ಫ್ಯೂಚರ್ ಕಿ ಫಿಕರ್ ಕರ್ತೆ ಹೇ ಅಬ್ ಇನ್ಕೆ ಫ್ಯೂಚರ್ ಕೋ ಲೇಕರ್ ಹಮ್ ಉನ್ಕೆ ಸಾಮ್ನೆ ಆಯೆ ತೋ ಉನ್ಕೆ ಚೆಹರೆ ಪರ್ ದಿಖ ರಹಾ ಥಾ ಕೆ ವೋ ಅವೇರ್ನೆಸ್ ಜೊ ಹಮ್ ಲೋಗೋನೆ ಉನ್ಕರ್ ಉನ್ಕೆ ಸಾಮ್ನೆ ರಖಾ ವೋ ಜೊ ಹೇ ಏಕ್ ವೇಸ್ಟ್ ಆಫ್ ಟೈಮ್ ನೀ ಹೇ ತೋ ವೋ ಟೈಮ್ ಕೋ ಜೊ ಹೇ ಉನ್ನೊಳ ಏಕ್ ಯುಟಿಲೈಜೇಷನ್ ಕೆ ತೌರ್ ಪರ್ ಉನ್ಕೆ ಚೆಹರೆ ಪರ್ ದಿಖ ರಹಾ ಥಾ ಔರ್ ಮಾ ಬಾಪ್ ದೇಖಿಯೇ ಅಬ್ ಯಹಾಂ ಸೆ ಜೊ ಭೀ ಜೊ ಬಚ್ಚೆ ಹೇ ವೋ ಅಪ್ನೆ ಅಪ್ನೆ ಮಾ ಬಾಪ್ ಕೆ ಪಾಸ್ ಜಾಯೆಂಗೆ ಯೇ ಐಸಾ ಪ್ರೋಗ್ರಾಮ್ ಹುವಾ ಏಕ್ ಅವೇರ್ನೆಸ್ ಲೇಕೆ ಆಯೆಂಗೆ ಅಗರ್ ಯೇ ಬಚ್ಚೋ ಮೇ ಅಗರ್ ಏಕ್ ಅವೇರ್ನೆಸ್ ಆ ಜಾಯೆಗಿ ತೋ ಶಾಯದ್ ಆಜ್ ಯೇ ಪಹಲಿ ಕಾಲೇಜ್ ಹೇ ಜೋ ಅವೇರ್ನೆಸ್ ಕಾ ಏಕ್ ಪ್ರೋಗ್ರಾಮ್ ಕರಿ ಹೇ ತೋ ಇನ್ಶಾಲ್ಲಾ ಬ್ಯಾಂಗ್ಳೂರ್ ಮೇ ಹರ್ ಕೋನೆ ಮೇ ಹರ್ ಕಾಲೇಜ್ ಮೇ ಐಸೆ ಪ್ರೋಗ್ರಾಮ್ಸ್ ಹೋ ಮೈ ಚಾಹತಾ ಹೂನ್. ಸೊ ಪಹಲೆ ತೋ ಮೈ ಬಹುತ್ ಬಹುತ್ ಶುಕ್ರ ಗುಜಾರ್ ಹೂನ್ ये सुरक्षा ह्यूमैनिटी ट्रस्ट के जो जितने भी ऑफिस बेयरर्स हैं, खास करके हमारे हरदिल अज़ीज़ इमरान शाह साहब जो हैं उनके, और साथ ही साथ यहाँ पर जो पहला कदम इस कॉलेज से लिया गया है एच के वी के कॉलेज ऑफ इंजीनियरिंग के प्रिंसिपल साहब, मैनेजमेंट और सारे स्टूडेंट्स को मैं मुबारकबाद देना चाहता हूँ कि आपने जो आगाज़ जंग की है ये ड्रग्स के ख़िलाफ़, ये जंग जो है सारे भारत को जिताने वाली जंग है, हर इंसानियत को जिताने वाली जंग है. यहाँ पर हम अपने सारे इंटरनल डिफरेंसेस को भूलकर सिर्फ और सिर्फ इंसानियत को बचाने के लिए ये जंग लड़ी जा रही है, ये मैं कहना चाह रहा हूँ. इसके ज़रिए से हम सारे जितने भी माँ बाप हैं यहाँ पर, मतलब ये पेरेंट्स हैं बच्चों के, इनके साथ साथ समाज में जितने भी लोग हैं, सबसे हमारी ये गुजारिश है कि आपकी एक एक आँख भी जो है CCTV कैमरा होनी चाहिए. हम गवर्नमेंट के CCTV कैमरा पे कम, अपने जो अल्लाह ने जो CCTV कैमरे हमको दो दो आंख दिए हैं उनको हम कैमरा की तरह इस्तेमाल करेंगे और हर वो जुल्म जो हो रहा है इस दिशा में इसको पकड़ने की कोशिश करेंगे, उसको रिपोर्ट करेंगे, साथ ही साथ जो बंदा इसका शिकार है उसको बचाएंगे, जो शिकार होने वाला है उसको भी बचाएंगे. इस मकसद से इमरान शाह साहब ने जो मीटिंग की तकरीबन एक हफ्ते पहले हम लोगों के साथ, तो उन्होंने अपना जब एक प्लानिंग हमारे सामने बताया स्टूडेंट्स को हम एड्रेस करना चाहते हैं बोलके, वो मेरे लिए बहुत बड़ी एक खुशी और मसरत की बात थी कि मैं उनके साथ जुड़कर मेरी सारी जो टीम है, हमारे जो तकरीबन 17 डिस्ट्रिक्ट्स में हमारी एडवोकेट्स की टीम है और पूरे बेंगलुरु के कोने कोने में हमारे अलमीन कॉलेज ऑफ लॉ के स्टूडेंट्स हैं, हमने कॉलेज में और अपने एडवोकेट एसोसिएशन में दोनों तरफ से भी जो है शाह साहब की बात को रखा है. इस सारे लोगों ने जो है ग्रीन सिग्नल दिया है कि इंशाल्लाह हम इसको एक मुहिम की तरह पूरे कर्नाटक में एक शक्ल में जो है इसको लाकर लड़ने की हमारा एक इरादा है इंशाल्लाह. फर्स्ट ऑफ ऑल डिसंबर ತಿಂಗಳ ಕ್ರೈಮ್ ಕಡಿಮೆ ಆಗಲಿ ಅಂತ ಫುಲ್ ಪ್ಯಾಟ್ರೋಲಿಂಗ್ ಆಗುತ್ತೆ, ಆಮೇಲೆ ಅವೇರ್ನೆಸ್ ಪ್ರೋಗ್ರಾಮ್ ಆಗುತ್ತೆ ಥ್ರೂ ಡಿಪಾರ್ಟ್ಮೆಂಟ್ ಕಡೆಯಿಂದ. ಸೊ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಅವರೆಲ್ಲ ಶಾಲಾ ಕಾಲೇಜುಗಳಿಗೆ ಹೋಗ್ತಾರೆ. ಈ ಬಾರಿ ಒಂದು ಇಂಜಿನಿಯರಿಂಗ್ ಕಾಲೇಜಿಂದ ಸ್ಟಾರ್ಟ್ ಮಾಡಿದ್ದು ನಮಗೊಂದು ಒಳ್ಳೆಯ ವಿಚಾರ. ಆ್ಯಂಡ್ ನಮ್ಮ ಮ್ಯಾನೇಜ್ಮೆಂಟ್ ಇದಕ್ಕೆ ಒಪ್ಪಿಕೊಂಡು
ಸಹಕರಿಸಿದ್ದಕ್ಕೆ ನಮಗೂ ಸಂತೋಷ. ನಾವು ಇದನ್ನು ತುಂಬ ದಿನದಿಂದ ಅವೇರ್ನೆಸ್ ಕ್ಯಾಂಪ್ ಮಾಡ್ಬೇಕು ಅಂದ್ಕೊತಾ ಇದ್ವಿ. ಪೊಲೀಸ್ ಡಿಪಾರ್ಟ್ಮೆಂಟ್ದವರು ನಮ್ಮ ಹತ್ರ ಬರ್ತಾಯಿದ್ರು. ಬಟ್ ಯಾವುದೇ ಒಂದು ಇಂಜಿನಿಯರಿಂಗ್ ಕಾಲೇಜು ಈ ಮೂಲಕ ಇದನ್ನು ಫಸ್ಟಾಗಿ ಸ್ಟಾರ್ಟ್ ಮಾಡಬೇಕು, ಪ್ರಪ್ರಥಮವಾಗಿ ಮಾಡಬೇಕು ಅಂತಂದಿದ್ದು ನಮ್ಮ ಕಾಲೇಜ್ ವತಿಯಿಂದ ಆಗಿದ್ದು. ನಾನು ಅದಕ್ಕೋಸ್ಕರ ಸುರಕ್ಷಾ ಹ್ಯುಮ್ಯಾನಿಟಿ ಟ್ರಸ್ಟ್ಗೆ ತುಂಬ ಚಿರಋಣಿ ಆಗಿದ್ದೇನೆ. ಅದೇ ರೀತಿಯಾಗಿ ನಮ್ಮ ಫ್ಯಾಕಲ್ಟೀಸು ಡಿಪಾರ್ಟ್ಮೆಂಟ್, ಹ್ಯುಮ್ಯಾನಿಟೀಸ್ ಡಿಪಾರ್ಟ್ಮೆಂಟ್ ಲೆಡ್ ಬೈ ಸುಮಯ್ಯ ಮೇಡಮ್ ಇದನ್ನು ಕಾರ್ಯರೂಪಕ್ಕೆ ತೊಗೊಂಡ್ಬಂದು ಒಂದು ಗ್ರ್ಯಾಂಡ್ ಸಕ್ಸಸ್ ಮಾಡಿದ್ದಕ್ಕೆ ನಾನು ಖುಷಿ ವ್ಯಕ್ತಪಡಿಸ್ತಾ ಇದ್ದೇನೆ. ಮ್ಯಾನೇಜ್ಮೆಂಟ್ ಟು ಗಿವ್ ಮೀ ದಿ ಆಪರ್ಚುನಿಟಿ ಟು ಹೋಸ್ಟ್ ದ ಪ್ರೋಗ್ರಾಮ್, ದ ಪ್ರಿನ್ಸಿಪಲ್ ಸರ್, ಅವರ್ ಡೈರೆಕ್ಟರ್ ಸರ್, ಶ್ರೀ ಸಿ ಎಂ ಫೈಜ್ ಮೊಹಮ್ಮದ್ ಸರ್, ಐ ಆಮ್ ವೆರಿ ನೋ ಥ್ಯಾಂಕ್ಫುಲ್ ಫಾರ್ ಇಮ್ರಾನ್ ಸರ್ ಟು ಕಮ್ ಅಂಡ್ ಹೋಸ್ಟ್ ಹಿಯರ್ ಆ್ಯಂಡ್ ಗಿವ್ ಎನ್ ಅವೇರ್ನೆಸ್ ಫಾರ್ ದಿ ಸ್ಟೂಡೆಂಟ್ಸ್. ಇಟ್ ಈಸ್ ವೆರಿ ಮಚ್ ರಿಕ್ವೈರ್ಡ್ ಬಿಕಾಸ್ ಸ್ಟೂಡೆಂಟ್ಸ್ ಆ್ಯಕ್ಚುಲಿ ದೇ ಡೋಂಟ್ ನೋ ವಾಟ್ ದೇ ಆರ್ ಡೂಯಿಂಗ್. ದೇ ಆರ್ ಜಸ್ಟ್ ಸ್ಟೆಪ್ಪಿಂಗ್ ಸ್ಟೋನ್ ಫಾರ್ ದೇರ್ ಲೈಫ್ ಇಸ್ ದ ಇಂಜಿನಿಯರಿಂಗ್, ದ ಫಸ್ಟ್ ಇಯರ್ ಸ್ಟೂಡೆಂಟ್ಸ್. ಸೊ ಐ ಆಮ್ ಥ್ಯಾಂಕ್ಫುಲ್ ಟು ಯು ಸರ್, ಥ್ಯಾಂಕ್ ಯು ವೆರಿ ಮಚ್. ಥ್ಯಾಂಕ್ ಯು ಫಾರ್ ದಿ ಸುರಕ್ಷಣಾ ಹ್ಯುಮ್ಯಾನಿಟಿ ಟ್ರಸ್ಟ್ ಫಾರ್ ಕಮಿಂಗ್ ಅಪ್ ವಿತ್ ದಿ ಅವೇರ್ನೆಸ್ ಪ್ರೋಗ್ರಾಮ್ಸ್ ಫಾರ್ ಟೇಕಿಂಗ್ ಕೇರ್ ಆಫ್ ದ ಕಿಡ್ಸ್ ಹೂ ಹ್ಯಾವ್ ಆ್ಯಕ್ಚುಲಿ ಲಾಸ್ಟ್ ದೇರ್ ಗುಡ್ ಹೋಪ್ ಆಫ್ ಲಿವಿಂಗ್. ಸೊ ದೇ ಆರ್ ಜಸ್ಟ್ ಗಿವಿಂಗ್ ದೆಮ್ ಅ ನ್ಯೂ ಲೈಫ್. So I should be thankful to Allah and then for the great people like Imran sir and his team coming forward and making sure that the kids are there alive, as they have the future for tomorrow. Thank you. And I would like to thank Aryan because he is the one who introduced Imran sir to us. So thank you Aryan, he is our student and a very good student. So I hope all the students have a good future. Thank you. Thank you sir. First of all, like I'm thankful to the management who has like given a room for this kind of programs conducted by the Suraksha Human Charitable Human Film Trust, and it's a great like task which has been carried over by our elder brother Imran Shah sir through this Suraksha Humanitarian Trust. And we all the doctors also from I'm working president of Doctors Association Karnataka Unani Graduates Association. Also Indian system of medicine, we have more than 40,000 doctors all over Karnataka, and we are with Imran sir on every task for this de-addiction programs. So may it be regarding the treatment, or may it be regarding the investigations and whatever, we are always with Imran sir throughout the Karnataka. We are motivating doctors also to take this task from his side. Thank you.